ಅಂತ ಹೇಳಿದ್ಲ ಇಲ್ಲ ಕಣೋ ಯಾವ ರೀತಿಯಲ್ಲಿ ಕೇಳಿದ್ರು ಅವ ಬಾಯಿನೇ ಬಿಡ್ತಾ ಇಲ್ಲ ಅವ ಮಾತಾಡೋದು ನೋಡ್ತಾ ಇದ್ರೆ ಅವಳು ಯಾರನ್ನು ಪ್ರೀತಿಸಿಲ್ಲ ಅನ್ಸುತ್ತೆ ಹಾಗಲ್ಲ ಅನ್ಕೋ ಮೇಡ ಅಜ್ಜಿ ಯಾರು ನಂಬಿದ್ರು ಈ ವಯಸ್ಸಿಗೆ ಬಂದಿರೋ ಹುಡುಗಿರನ್ನ ನಂಬಕಾಗಲ್ಲ ತಾಳಿ ಬಿಡೋ ಸಮಯದವರೆಗೂ ಗಿಳಿ ತರ ಇದ್ದು ಕಟ್ಟೋ ಸಮಯದಲ್ಲಿ ಹಾರಿಕೊಂಡು ಹೋಗ್ಬಿಡ್ತಾರೆ ನನ್ನ ಮೊಮ್ಮಗಳ ಬಗ್ಗೆ ಹಾಗೆಲ್ಲ ಮಾತಾಡಬೇಡ ಅವಳು ಏನೇ ಮಾಡೋದಾದ್ರೂ ನನ್ನತ್ರ ಕೇಳೇ ಮಾಡ್ತಾಳೆ ಇನ್ನು ಎಷ್ಟು ನಂಬಿಕೆ ಇಟ್ಕೊಂಡಿದ್ದೀಯ ಅಜ್ಜಿ ಅವಳು ಪ್ರೀತಿಸ್ತಾರ ವಿಚಾರನೆ ನಿನ್ನತ್ರ ಹೇಳಲಿಲ್ಲ ಇವಾಗ ಪ್ರೀತಿಸ್ತಾರ ವಿಚಾರ ಗೊತ್ತಿದ್ರು ಆ ಹುಡುಗ ಯಾರು ಅಂತ ಹೇಳ್ತಿಲ್ಲ ಆದ್ರೂ ನಿನ್ನ ಮಾತು ಕೇಳ್ತಾಳೆ ಅಂತ ಹೆಂಗಜ್ಜಿ ನಂಬಿದ್ಯಾ ನೋಡು ಅವಳು ಅಪ್ಪ ಅಮ್ಮ ಹಿಂದೆ ಬೆಳೆದಿರೋ ಹುಡುಗಿ ಹಾಗೆ ಅಂತ ಅವಳ ನಾನು ಅಡ್ಡದಿಡ್ಡಿ ಬೆಳೆಸಿಲ್ಲ ಒಳ್ಳೆ ಸಂಸ್ಕಾರ ಕಲಸಿ ಬೆಳೆಸಿದಿನಿ ಅದಕ್ಕೆ ಅವಳ ಮೇಲೆ ಅಷ್ಟು ನಂಬಿಕೆ ಹೇಳಿದ್ನಲ್ಲ ನೀನು ಎಷ್ಟೇ ಸಂಸ್ಕಾರದಿಂದ ಬೆಳೆಸಿದ್ರು ಈ ಹಾಳಾದ ಪ್ರೀತಿ ಅನ್ನೋದು ಮನಸ್ಸಿಗೆ ಒಕ್ಕೊಂಡ್ರೆ ಎಲ್ಲಾ ಸಂಸ್ಕಾರನು ಧೂಳಿಪಟ ಮಾಡಿಬಿಡುತ್ತೆ ಪ್ರೀತಿಗಂತ ಶಕ್ತಿ ಇದೆ ಅಜ್ಜಿ ಅವಳು ನಡ್ಕೊಳ್ತಾ ಇರೋದು ನೋಡಿದ್ರೆ ನೀನು ಹೇಳ್ತಾ ಇರೋದು ನಿಜ ಅಂತ ಅನ್ಸುತ್ತೆ ನಿಜ ಅನ್ಸೋದೇನು ನಿಜಾನೇ ಹಿಂಗೇ ಸುಮ್ಮನೆ ಇದ್ರೆ ನಿನಗೂ ಹೇಳ್ದೆ ಓಡೋಗ್ತಾಳೆ ಆಮೇಲೆ ನೀನು ಬೈ ಬೈ ಬಿಡ್ಕೋಬೇಕು ಅಷ್ಟೇ ಅಲ್ಲಿವರೆಗೂ ನಾನು ನಿನ್ನ ಗೆಣಸ್ ಕೇಳ್ತಾ ಇರ್ತೀನಿ ಅವಳು ಯಾರನ್ನ ಪ್ರೀತಿಸ್ತಿದ್ದಾಳೆ ಅಂತ ಹೇಳ್ದೆ ಇದ್ದಿದ್ದಕ್ಕೆ ಅವನು ಯಾರು ನನಗೆ ನೋಡಬೇಕು ಅಂತ ಹೇಳ್ ಕಳಿಸಿದಿನಿ ಅದಕ್ಕೆ ಒಪ್ಪಿಕೊಂಡ ಲಾ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ಲ ಅದಕ್ಕೆ ಅವಳು ಏನು ಉತ್ತರ ಕೊಡಲಿಲ್ಲ ಆದ್ರೆ ಅವಳು ಮೌನವಾಗಿರೋದು ನೋಡಿದ್ರೆ ಕರ್ಕೊಂಡು ಬರಬಹುದು ಅನ್ಸುತ್ತೆ ಬರಿ ಅನ್ಸದೇ ಆಗಿದೆ ಯಾವುದು ಕನ್ಫರ್ಮ್ ಆಗಿಲ್ಲ ಹೀಗೆ ಆದ್ರೆ ನನ್ನ ಮದುವೆ ಆಸೆನೇ ಬಿಡಬೇಕು ಇಷ್ಟಕ್ಕೆ ಈ ತರ ಎಲ್ಲ ಮಾತಾಡಿದ್ರೆ ಹೇಗೋ ಅವಳು ಅವನ್ನ ಪ್ರೀತಿ ಮಾಡಿದಿನಿ ಅಂದ ತಕ್ಷಣ ನಾನೇ ಅವಳನ್ನ ಅವನಿಗೆ ಮದುವೆ ಮಾಡಿ ಕೊಟ್ಟು ಬಿಡ್ತೀನಾ ಅವನು ಯಾರು ಏನು ಅವನ ಕುಲ ಗೋತ್ರ ಎಲ್ಲ ವಿಚಾರಿಸಬೇಕಲ್ವಾ ಆಮೇಲೆ ತಾನೆ ಮದುವೆ ಮಾತು ಎಲ್ಲ ಇಷ್ಟ ಆದ್ರೆ ಅವನ ಜೊತೆ ಮದುವೆ ಮಾಡ್ತೀಯಾ ನಿನಗೆ ಒಳ್ಳೆ ಯೋಚನೆ ಬರದೇ ಇಲ್ವಾ ಯಾವಾಗಲೂ ಆಗದೇ ಇರೋದನ್ನೇ ಮಾತಾಡ್ತೀಯಲ್ಲ ಅವಳು ಅವನು ಕೊಟ್ಟು ಮದುವೆ ಮಾಡೋದಾದ್ರೆ ನಿನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ನಾನು ಯಾಕೆ ಹೇಳಬೇಕಿತ್ತು ನಾನು ಆಗಲೂ ಅದನ್ನೇ ಹೇಳಿದ್ದು ಈಗಲೂ ಹೇಳ್ತಾ ಇದೀನಿ ಅಂಜಲಿ ಮದುವೆ ಆಗೋದಾದ್ರೆ ಅದು ನಿನ್ನ ಜೊತೆನೇ ಏನೋ ನಾನು ಕೇಳಿದಾಗೆಲ್ಲ ಈಗ ಹೇಳಿ ನನ್ನ ಬಾಯಿ ಕಟ್ಟತ್ತ್ಯ ಇರ್ಲಿ ನಾನು ನಂಬ್ತೀನಿ ಮೊದಲು ಅವಳು ಪ್ರೀತಿಸ್ತಾರ ಹುಡುಗ ಯಾರು ಅಂತ ತಿಳ್ಕೊಳ್ಳಿ ಆಮೇಲೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ ನೋಡು ನನಗೆ ಸ್ವಲ್ಪ ಟೈಮ್ ಕೊಡು ಯೋಚನೆ ಮಾಡಿ ಏನು ಮಾಡಬೇಕು ಅಂತ ಹೇಳ್ತೀನಿ ಯೋಚನೆ ಮಾಡ್ತಿದ್ಯಾ ಅವಳು ನನ್ನ ಬಗ್ಗೆ ಅಷ್ಟೆಲ್ಲ ಮಾತಾಡೋದ್ರು ಸುಮ್ಮನೆ ನಿಂತಿದ್ದಲ್ಲ ಯಾಕೋ ತಪ್ಪು ನಮ್ದಾಗಿರುವಾಗ ಮಾತಾಡಿ ಏನೋ ಪ್ರಯೋಜನ ತಪ್ಪೇನ ನಮ್ದೆ ಆದ್ರೆ ನಾವೇನ್ ಬೇಕು ಅಂತ ಗುದ್ದಿಲ್ವಲ್ಲ ಅದಕ್ಕೆ ಅಷ್ಟೆಲ್ಲ ಮಾತಾಡೋದಾ ಹೋಗ್ಲಿ ಬಿಡು ಅದಕ್ಕೆಲ್ಲ ಯಾಕೆ ಅಷ್ಟು ತಲೆ ಕೆಡಿಸ್ಕೋತೀಯಾ ಏನೋ ಹಿಂಗ್ ಮಾತಾಡ್ತಿದ್ಯಾ ಊರಿಗೆ ಬಂದು ಮೊದಲನೇ ದಿನನೂ ಮರ್ಯಾದೆ ಹೋದ್ರು ನಿನ್ಗೇನೋ ಅನ್ನಿಸ್ತಾನೆ ಇಲ್ವಾ ಅವಳು ಯಾರೋ ಒಬ್ಳು ನಿನ್ ಮೋಸ್ಗಾರ ಅಂತೆಲ್ಲ ಮಾತಾಡ್ತಿದ್ಲು ನಿನ್ ಬಗ್ಗೆ ಹಾಗೆಲ್ಲ ಮಾತಾಡಿದ್ದು ನನಗೇನೋ ಸರಿ ಕಾಣಿಸ್ತಿಲ್ಲ ಲವ್ ಅವಳು ತಮಾಷೆ ಹೇಳಿದ್ರೆ ಅದನ್ನ ಯಾಕೆ ಅಷ್ಟು ಸೀರಿಯಸ್ ಆಗಿ ತಗೊಳ್ತೀಯಾ ಆದರೂ ಅವಳು ನೋಡೋಕೆ ಒಳ್ಳೆ ಹುಡುಗಿ ತರ ಕಾಣಿಸ್ತಾಳಲ್ಲ ಏನೇ ನೀನು ಹೇಳ್ತಿರೋದು ಅವ ನಿಂಗೆ ಒಳ್ಳೆವನ ತರ ಕಾಣಿಸ್ತಾನ ಅದು ಯಾವ ರೀತಿಯಲ್ಲಿ ಹೇಳ್ತೀಯಾ ಏನೋ ಗೊತ್ತಿಲ್ಲ ಕಡೆ ಅವನು ಸೈಲೆಂಟ್ ಆಗಿದ್ನಲ್ಲ ಅದಕ್ಕೆ ಹಾಗೆ ಅನ್ಸ್ತು ಹಾಗಾದ್ರೆ ಅದೇನ ಮೋಸ್ಕಾರ ಅಂತಿದ್ಯಲ್ಲ ಯಾಕೆ ಏನೋ ಹೇಳಕ್ಕೆ ಹೋಗಿ ಏನೋ ಹೇಳ್ಬಿಟ್ಟೆ ಇಲ್ಲ ಕಣೆ ನೀನು ಸುಮ್ಮನೆ ಹೇಳ್ದಾಗ ಅಂತೂ ಇರಲಿಲ್ಲ ಏನೋ ಮನಸಲ್ಲಿ ಇಟ್ಕೊಂಡು ಹೇಳ್ದಾಗಿತ್ತು ಹಾಗಲ್ಲ ಏನೋ ಇಲ್ಲ ಕಣೆ ಅವನ್ ಯಾರು ಅಂತಾನೆ ಗೊತ್ತಿಲ್ಲ ಅಂದಮೇಲೆ ಮನಸಲ್ಲಿ ಇಟ್ಕೊಂಡು ಏನು ಮಾತಾಡೋದು ನನಗೇನು ಹಾಗೆ ಅನ್ನಿಸ್ತಿಲ್ಲ ಕಣೋ ಅವಳು ಸಾಫ್ಟ್ ಆಗಿ ತುಂಬಾ ದಿನ ಆಯ್ತು ಅಂತ ಮತ್ತೆ ಹೇಗೆ ಹೇಳ್ದೆ ಅದು ಅವಳು ಸುಮ್ಮನೆ ಇದ್ಲಲ್ಲ ಅದಕ್ಕೆ ಸಾಫ್ಟ್ ಇರ್ಬೋದೇನೋ ಅಂತ ಹೇಳ್ದೆ ಅವಳೇನೋ ಸಾಫ್ಟ್ ಆಗಿ ಇದ್ಲು ಅದ್ರೊಳ ಪಕ್ಕದಲ್ಲಿ ಇದ್ಲಲ್ಲ ಬಜಾರಿ ಅವಳು ಮಾತಾಡೋದು ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ ಇದೇ ಜಗಳ ನಮ್ಮ ಊರಲ್ಲಿ ಆಗ್ಬೇಕಿತ್ತು ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತಿದ್ದೆ ಅದಕ್ಕೆ ಅಲ್ವಪ್ಪ ನಾನು ಸುಮ್ಮನೆ ಇದ್ದಿದ್ದು ನಾವಿಲ್ಲಿ ಬಂದಿರೋ ಉದ್ದೇಶ ಜಗಳ ಆಡೋದಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ನಮ್ಮನ್ನ ಊರಿಂದ ಆಚೆ ಹಾಕಿರೋರು ಹಾಗೇನಾದ್ರೂ ಆಗಿದ್ದಿದ್ರೆ ಮತ್ತೆ ವಾಪಸ್ ಊರಲ್ಲಿ ಬರಕ್ಕೆ ಅವಕಾಶನೇ ಇರ್ತಿರ್ಲಿಲ್ಲ ಅದನ್ನ ತಿಳ್ಕೊ ಬಾ ಗುರು ದಂಡಿಗೆದ್ರಲಿಲ್ಲ ದಾಳಿಗೆದ್ರಲಿಲ್ಲ
ಇನ್ನು ಆ ಚಿಗರಲೆಗಳಿಗೆ ಎದ್ರುತ್ತೀವಾ? ಎಲ್ಲೋ ಇದ್ದವ್ರನ್ನ ದೇವರು ಈ ಊರಿಗೆ ಕರ್ಕೊ ಬಂದಿದ್ದಾನೆ ಅಂದ್ರೆ ಅವನೇ ಏನಾದರೂ ಒಂದು ದಾರಿ ತೋರಿಸ್ತಾನೆ. ದಾರಿ ಏನೋ ತೋರಿಸ್ತಾರೆ, ಆದ್ರೆ ಅಂಜಲಿ ಇರೋ ಕಡೆನೇ ಯಾಕೆ ತೋರಿಸ್ತಾ ಇದ್ದಾನೆ ಅಂತ ಗೊತ್ತಾಗ್ತಿಲ್ಲ. ಅವಳು ಇದೇ ಊರೋಳು ಅಂತ ಗೊತ್ತಾಗಿದ್ರೆ ನಾನು ಖಂಡಿತ ಬರ್ತಿರ್ಲಿಲ್ಲ. ಅಯ್ಯೋ, ನಾನು ಯಾಕೆ ಹೀಗೆ ಯೋಚನೆ ಮಾಡ್ತಾ ಇದ್ದೀನಿ? ಅವಳಿದ್ರೆ ನನಗೇನು, ಪ್ರೀತಿ ಮಾಡಿದ್ದೆ ಅಂದ ತಕ್ಷಣ ಅಪ್ಪ ಅಮ್ಮನ ಆಸೆನೇ ದೂರ ಮಾಡ್ಕೊಳ್ಳೋಕ್ಕಾಗತ್ತಾ? ಯಾರೇ ಇರಲಿ ಯಾರೇ ಬರಲಿ, ನನ್ನ ಗುರಿನ ಮಾತ್ರ ಬಿಡೋದಿಲ್ಲ. ಈ ಪ್ರೇಮ ಯಾಕೆ ಊರಿಗೆ ಬಂದಿದ್ದಾನೆ? ನನ್ನ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದಾನ? ನನ್ನ ನೋಡಿದ ತಕ್ಷಣ ಶಾಕ್ ಆದ. ಅಂದ್ರೆ ಅವ್ನು ನನ್ನ ನೋಡ್ಕೊಂಡು ಬಂದಿಲ್ಲ ಅನ್ನಿಸ್ತಿದೆ. ಇಲ್ಲ ಇಲ್ಲ, ಅವ್ನು ನನ್ನ ನೋಡ್ಕೊಂಡೇ ಬಂದಿರೋದು. ಅದಕ್ಕೆ ಅವನು ಏನೂ ಮಾತಾಡದೆ ಸುಮ್ಮನೆ ನಿಂತಿದ್ದ. ಇಲ್ಲದೆ ಹೋಗಿದ್ದರೆ ಇಷ್ಟೊತ್ತಿಗೆ ಜಗಳ ಮಾಡ್ತಿದ್ದ. ನನ್ನ ಪ್ರೀತಿ ಈಗ ಅವನಿಗೆ ಅರ್ಥ ಆಗಿದೆ ಅನಿಸ್ತಿದೆ. ಆದರೆ ನನಗೀಗ ಅವನ ಪ್ರೀತಿ ಬೇಕಿಲ್ಲ, ನನಗೀಗ ನನ್ನ ಅಪ್ಪ ಬೇಕು. ಅಪ್ಪನ ಆಸೆನ ಈಡೇರಿಸ್ಬೇಕು. ಅಪ್ಪನ ಆಸೆನ ಈಡೇರಿಸ್ಬೇಕು ಅಂದರೆ ಅಪ್ಪನ ನಾನು ಮದುವೆ ಆಗಬೇಕು. ಸರಿ, ನಾನು ನಾಳೆ ಸಿಗ್ತೀನಿ. ಅದಾಗಿದ್ದ ಘಟನೆನ ಯಾರಿಗೂ ಹೇಳಕ್ ಹೋಗ್ಬೇಡ. ನಾನು ಯಾಕೆ ಹೇಳಲಿ? ಅವನು ಇನ್ನೂ ಸ್ವಲ್ಪ ತಲ್ಲೇ ಇದ್ದಿದ್ರೆ ಅವನ ಗ್ರಹಚಾರ ಬಿಡಿಸ್ತಿದ್ದೆ. ಇನ್ನೊಂದ್ಸಾರಿ ಇಲ್ಲೆಲ್ಲಾದ್ರೂ ಕಾಣಿಸ್ಕೊಳ್ಳಿ, ಮಾಡ್ತೀನಿ. ಹೇ, ಅಂಥ ಕೆಲಸ ಎಲ್ಲ ಮಾಡಕ್ಕೆ ಹೋಗ್ಬೇಡ. ನೀನು ಹಾಕಿರೋ ಆವಾಜ್ಗೆ ಅವನು ಇನ್ಮೇಲೆ ಈ ಕಡೆ ತಲೆನೂ ಹಾಕಲ್ಲ. ಹೋಗು ಒಳಗಡೆ. ಬಾಯ್ ಬಾಯ್. ಛೇ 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 ಛೇ, ಈ ವಯಸ್ಸಿಗೆ ಬಂದಿರೋ ಮಕ್ಕಳನ್ನ ಕಾಯ್ಬೇಕು ಹಿಡಿಬೇಕು ಅಂತಂದ್ರೆ ತಲೆಯೆಲ್ಲ ಕೆಟ್ಟು ಬಿಸಿಯಾಗಿ ಮೊಸರಿನ ಗಡಿಗೆ ಆಗೋಗ್ಬಿಡುತ್ತೆ. ನಮ್ಮ ಕಾಲದಲ್ಲೆಲ್ಲ ಈ ತರ ಇರಲಿಲ್ಲ. ಅದ್ ಓಹೋಹೋ, ಗೌರಿ, ಏನಮ್ಮ ಮಗಳೇ ಇಷ್ಟೊತ್ತ ಮಾಡೋದು? ಯಾಕಪ್ಪ, ಏನಾಯ್ತು? ಏನಾಯ್ತು ಅಂತ ಬೇರೆ ಪ್ರಶ್ನೆ ಕೇಳ್ತಾ ಇದೀಯ ನೀನು? ನಾನು ನಿನಗೆ ಇವತ್ತೊಂದು ಸಿಹಿ ಸುದ್ದಿ ಹೇಳಬೇಕಾಗಿತ್ತು. ನೀನು ಯಾವಾಗ ಬರ್ತೀಯೋ, ಎಷ್ಟೊತ್ತಿಗೆ ಬರ್ತೀಯೋ ಅಂತ ಕಾದು ಸಾಕಾಗೋಯ್ತು. ಅಂತೂ ಬಂದೆ. ಸಿಹಿ ಸುದ್ದಿನ? ಹೌದು ಮಗಳೇ. ಏನಪ್ಪ ಅದು? ನೋಡಿದ್ಯಾ ಅಂಜಲಿ ಹೇಗ್ ಮಾತಾಡ್ತಿದ್ದಾನೆ? ನನಗ್ ಯಾರತ್ರ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ವಂತೆ. ನಮ್ಮೂರಿಗ್ ಬಂದು ನಮಗೆ ಆವಾಜ್ ಆಗ್ತಿದ್ದಾನೆ. ಇಂಥವ್ರನ್ನೆಲ್ಲ ಸುಮ್ನೆ ಬಿಡಬಾರ್ದು. ಓ, ಇಲ್ಲಿವರೆಗೂ ಬಂದ್ಬಿಟ್ರ ನೀವು? ಇವತ್ ನಿಮ್ ಗ್ರಹಚಾರ ಬಿಡಿಸ್ದೆ ಕಳ್ಸೋದಿಲ್ಲ, ಹೋಗ್ರೋ ಇಲ್ಲಿಂದ. ಗೌರಿ, ಏನ್ ಮಾಡ್ತಾ ಇದೀಯ? ಅಪ್ಪ, ಇವರಿಬ್ರು ಸಾಮಾನ್ಯದವರಲ್ಲ, ನಮ್ ಗಾಡಿಗೆ ಗುದ್ದಿ ನಮ್ದೇ ತಪ್ಪು ಅನ್ನೋ ಮಾತಾಡ್ತಿದ್ದಾರೆ. ಈಗ ನೋಡಿದ್ರೆ ಮನೆವರೆಗೂ ಬಂದಿದ್ದಾರೆ. ಗೌರಿ, ನಾನು ಹೇಳೋದ್ನ ಸ್ವಲ್ಪ ಕೇಳು. ಇವ್ರನ್ನ ಯಾರು ಅಂತ ಅನ್ಕೊಂಡಿದೀಯ? ಇವ್ರು ಯಾರೋ ಪರೋಡಿಗಳಪ್ಪ. ಗೌರಿ, ಇವ್ರನ್ನ ಯಾರು ಅಂತ ಅನ್ಕೊಂಡಿದೀಯ? ನಿಮ್ಮ ಅತ್ತೆ ಮಗ ಪ್ರೇಮ್. ನಮ್ಮ ಅತ್ತೆ ಮಗನ? ಮತ್ ಮೊದ್ಲೇ ಯಾಕೆ ಹೇಳಲಿಲ್ಲ? ನಿನ್ನ ನೋಡಿದ್ರೆ ತಾನೇ ಹೇಳೋದು. ಹೋಗ್ಲಿ, ನಮಗ್ ಮಾತಾಡೋದಕ್ ಬಿಟ್ರೆ ತಾನೇ ಏನಾದ್ರು ಹೇಳೋಕಾಗೋದು? ಒಳ್ಳೆ ಎಕ್ಸ್ಪ್ರೆಸ್ ಟ್ರೈನ್ ತರ ಮಾತಾಡ್ತೀಯಲ್ಲ. ಸಾರಿ ಮಾವ, ನೀವು ಅಂತ ಗೊತ್ತಾಗ್ದೆ ಏನೇನೋ ಮಾತಾಡ್ಬಿಟ್ಟೆ. ಪರವಾಗಿಲ್ಲ ಬಿಡಿ, ಇದು ಒಂದ್ ರೀತಿ ಒಳ್ಳೇದೆ. ಜಗಳದಿಂದ ಶುರು ಆಗೋ ಕತೆ ಎಲ್ಲ ಚೆನ್ನಾಗೇ ಇರುತ್ತೆ ಅಂತೆ. ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ? ನಾನ್ ಇವ್ರ ಫ್ರೆಂಡ್ ಪ್ರೇಮ್. ನಿಮ್ ಇಬ್ಬರ ಹೆಸರು ಪ್ರೇಮೇನಾ? ಹೌದು, ಇವ್ ನನ್ ಕುಚ್ಚಿಗೂ ಗೆಳೆಯ. ಎರಡ್ ದೇಹ ಒಂದೇ ಪ್ರಾಣ ಅನ್ನೋ ಹಾಗೆ. ಇವಾಗ ನನ್ ಬಗ್ಗೆ ಹೇಳಿ ಸಾಕು, ತಂದಿರೋದನ್ ಕೊಡು. ನಿಮ್ಗ್ ಸೀರೆ ಮಾವ, ನಿಮಗ್ ಪಂಚೆ ಶರ್ಟು. ಅಯ್ಯೋ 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 ಅಯ್ಯೋ, ನನ್ನ ಅಳಿಯನ ಹೃದಯ ವಿಶಾಲವಾದದ್ದು. ಅಲ್ಲ, ಇದನ್ನೆಲ್ಲ ಯಾಕಪ್ಪ ತರಕ್ ಹೋದೆ? ಇರ್ಲಿ ಬಿಡಿ ಅಂಕಲ್, ಇಷ್ಟು ವರ್ಷ ಆದ್ಮೇಲೆ ನಿಮ್ಗೋಸ್ಕರ ಪ್ರೀತಿಯಿಂದ ತಂದಿದ್ದಾನೆ. ಹಲೋ ಸರ್, ಬರೀ ಇವರಿಗಷ್ಟೇ ಕೊಡ್ತೀಯಾ ಅಥವಾ ಗೌರಿಗೆ ತಂದಿರೋದು ಕೊಡ್ತೀಯಾ? ಇಲ್ಲ ಅಂದ್ರೆ ಅವಳಿಗೆ ಸಪ್ರೇಟ್ ಆಗಿ ಕೊಡ್ತೀಯಾ? ತಗೋ ಗೌರಿ, ನಿನ್ಗೆ ಏನ್ ತರಬೇಕು ಅಂತ ಗೊತ್ತಾಗ್ಲಿಲ್ಲ, ಇಷ್ಟ ಆದ್ರೆ ಇಟ್ಕೋ, ಇಲ್ಲಾಂದ್ರೆ ಬೇಡ. Thank you.
ಎಲ್ಲಿದೆಯಪ್ಪ? ಏನಾದರೂ ಕ್ಲೂ ಸಿಕ್ತಾ? ಅಮ್ಮ, ನೀವು ಹೇಳಿದ ಹಾಗೆ ಅವನು ಮೈಸೂರಲ್ಲಿ ಅಂತೂ ಇಲ್ಲ, ಕೆಆರ್ ಪೇಟೆಯಲ್ಲಿ ಇರಬಹುದು ಅಂತ ಸುಳಿವು ಸಿಕ್ಕಿದೆ. ಇಲ್ಲೇ ಹುಡುಕಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಅಂದ್ರೆ ನೀನು ಇವಾಗ ಕೆಆರ್ ಪೇಟೆಯಲ್ಲಿ ಇದೀಯಾ? ಹೌದಮ್ಮ. ಇನ್ನೊಂದು ವಿಷಯ ಗೊತ್ತಾ, ನಾನು ನಿಮ್ಮ ತಮ್ಮನ ಮನೆಯಲ್ಲೇ ಇದ್ದೇನೆ. ಅಯ್ಯೋ ದೇವ್ರೆ, ಅಲ್ಲಿಗೆ ಯಾಕೋ ಹೋದೆ? ಇಷ್ಟು ವರ್ಷದಿಂದ ನಾನು ಅವನನ್ನ ಮಾತಾಡ್ಸಿರ್ಲಿಲ್ಲ. ಈಗ ಅವನು ನಿನ್ನ ಹೇಗ್ ಟ್ರೀಟ್ ಮಾಡ್ತಾನೋ ನನಗೆ ಯಾಕೋ ಭಯ ಆಗ್ತಾ ಇದೆ. ಹಾಗೆಲ್ಲ ಏನಿಲ್ಲಮ್ಮ, ನೀನ್ ಅವ್ರನ್ನ ಮಾತಾಡಿಸ್ದೆ ಹೋದ್ರು ನನ್ ಫೋನ್ ಮಾಡಿದ ತಕ್ಷಣ ನನ್ ಗುರ್ತು ಹಿಡಿದ್ರು. ಮನೆಗೆ ಹೋದ ತಕ್ಷಣ ಅಳಿಮಯ್ಯ ಅಂತ ಹೇಳಿ ಖುಷಿ ಪಟ್ರು. ಆದ್ರೆ ನಾನೊಂದು ನಾಟಕ ಆಡಿದೀನಿ ಅಮ್ಮ, ಅದು ಸರಿನೋ ತಪ್ಪೋ ಗೊತ್ತಿಲ್ಲ. ನಿಮ್ ಆಸೆ ನೆರವೇರಿಸೋದಕ್ಕೋಸ್ಕರ ಈ ತರ ಮಾಡ್ಬೇಕಾಗ್ ಬಂತು. ಏನೋ ಅದು? ಅದು ಮಾವ ನನ್ ಚಿಕ್ಕ ವಯಸ್ಸಲ್ಲಿ ನೋಡಿರೋದ್ರಿಂದ ನಾನೇ ಪ್ರೇಮ್ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಆದ್ರೆ ನನ್ನ ಹೆಸರು ಪ್ರೇಮ್ ಅಂತ ಗೊತ್ತಿದೆ. ಅದಕ್ಕೆ ನನ್ನ ಫ್ರೆಂಡ್ ಮನೋಹರ್ ಇದ್ದಾನಲ್ಲ, ಅವನನ್ನೇ ಪ್ರೇಮ್ ಅಂತ ಹೇಳಿ ಪರಿಚಯ ಮಾಡಿಸಿದ್ದೇನೆ. ಯಾಕೋ ಹೀಗೆಲ್ಲ ಮಾಡಕ್ ಹೋದೆ ನೀನು? ನೀನೇ ಪ್ರೇಮ್ ಅಂತ ಹೇಳ್ಕೊಂಡಿದ್ರೆ ಏನಾಗ್ತಿತ್ತು? ನನ್ನ ಹೆಸರು ಪ್ರೇಮ್ ಅಂತಾನೆ ಹೇಳ್ಕೊಂಡಿದ್ದೇನೆ, ಆದ್ರೆ ನಿಮ್ಮ ಅಳಿಯ ಅಂತ ಹೇಳ್ಕೊಂಡಿಲ್ಲ. ಯಾಕೆ ಅಂದ್ರೆ ಗೌರಿ ನನ್ ಮೇಲೆ ಮನ್ಸಿದೆ, ಮಾವನ್ಗೂ ಕೂಡ ಗೌರಿ ನನಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಆಸೆ ಇದೆ. ಮತ್ತೆ ಈ ಆಸೆಗೆ ಗೌರಿ ಒಪ್ಗೇನೂ ಇದೆ. ಪರಿಸ್ಥಿತಿ ಹೀಗಿರುವಾಗ ನಾನೇ ನಿಮ್ಮ ಅಳಿಯ ಅಂತ ಹೇಳ್ಕೊಂಡ್ಬಿಟ್ರೆ ನಿಮ್ಮ ಆಸೆನ ಹೇಗಮ್ಮ ನೆರವೇರಿಸ್ಲಿ? ಅದಕ್ಕೆ ಒಂದ್ ಸಣ್ಣ ಸುಳ್ಳು ಹೇಳಿದೆ ಅಷ್ಟೇ. ಇದರಿಂದ ನಿನಗೇನು ತೊಂದರೆ ಆಗುದಿಲ್ಲ ತಾನೆ? ತೊಂದರೆ ಆಗೋದಕ್ಕೆ ನಾವು ಬಿಟ್ರೆ ತಾನೆ? ಒಂದು ಮನು ಬ್ಯಾಲೆನ್ಸ್ ಮಾಡ್ತಾನೆ, ಇಲ್ಲ ಅಂತ ಹೇಳಿದ್ರೆ ನಾನ್ ಬ್ಯಾಲೆನ್ಸ್ ಮಾಡ್ತೇನೆ. ಇಬ್ರಿಗೂ ತೊಂದರೆ ಆಗೋದಿಲ್ಲ, ನೀನ್ ಧೈರ್ಯವಾಗಿರೋ. ನಮಗೋಸ್ಕರ ನೀನು ತುಂಬಾನೇ ರಿಸ್ಕ್ ತಗೋತಿದೀಯ ಅನ್ಸುತ್ತೆ ಕಣೋ. ಮಾ, ನನ್ನ ಬೆಳೆಸೋದಕ್ಕೋಸ್ಕರ ನೀವ್ ಎಷ್ಟು ರಿಸ್ಕ್ ತಗೊಂಡಿಲ್ಲ ಹೇಳಿ? ನನ್ಗೋಸ್ಕರ ನಿಮ್ಮ ಆಸೆಗಳನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ಎಷ್ಟು ಕಷ್ಟಪಟ್ಟಿಲ್ಲ ಹೇಳಿ? ಅದ್ರ ಮುಂದೆ ಇದು ಯಾವ ರಿಸ್ಕ್ ಅಮ್ಮ? ನಿಮಗೋಸ್ಕರ ನಾನು ಎಂಥ ರಿಸ್ಕ್ ಬೇಕಾದ್ರೂ ತಗೋತೀನಿ, ಆದ್ರೆ ಅದ್ರಲ್ಲಿ ಸಕ್ಸಸ್ ಆಗ್ಬೇಕಷ್ಟೇ. ನೋಡು, ಒಳ್ಳೆ ಮನ್ಸಿಂದ ಮಾಡ್ತಿದ್ಯಾ, ಎಲ್ಲ ಒಳ್ಳೇದೇ ಆಗತ್ತೆ ಮಗ. ಆದ್ರೆ ಗೌರಿಗೆ ಮನು ಮೇಲ್ ಪ್ರೀತಿ ಬಂದ್ಬಿಟ್ರೆ ಏನೋ ಮಾಡೋದು? ಇಬ್ರಿಗೂ ಮದ್ವೆ ಮಾಡಿಸ್ಬಿಡೋದಷ್ಟೇ. ಅಮ್ಮ, ಮನು ಕೂಡ ಒಳ್ಳೆ ಹುಡುಗನೇ, ಅವರಿಬ್ರು ಮದ್ವೆ ಆದ್ರೆ ಖುಷಿ ಪಡೋ ವಿಷಯನೇ ತಾನೇ. ನೀನೇನು ಯೋಚನೆ ಮಾಡ್ಬೇಡಮ್ಮ, ನಾನು ಇಲ್ಲಿ ಎಲ್ಲ ಹ್ಯಾಂಡಲ್ ಮಾಡ್ಕೋತೀನಿ. ಒಂದು ವಿಷಯ, ಮನು ಏನಾದರೂ ಫೋನ್ ಮಾಡಿದ್ರೆ ನಾನು ಅಂದ್ಕೊಂಡೆ ಮಾತಾಡು, ಅವಾಗ ಮಾವನಿಗೆ ಡೌಟ್ ಬರಲ್ಲ. ಆಯ್ತು ಪುಟ, ನೀನು ಇಷ್ಟೆಲ್ಲ ಮಾಡ್ತಿರ್ಬೇಕಾದ್ರೆ ನಾನು ಇಷ್ಟು ಮಾಡದೇ ಇದ್ರೆ ಆಗತ್ತಾ? ಖಂಡಿತ ಮಾಡ್ತೀನಿ. ಆದರೆ ನೋಡು, ನನ್ನ ತಮ್ಮನ ಮಗಳಿಗೆ ಯಾವುದೇ ರೀತಿ ತೊಂದರೆ ಬರದಿರೋ ಹಾಗೆ ನೀ ನೋಡ್ಕೋಪ್ಪ. ಎಲ್ಲರಿಗೂ ಶುಭವಾಗಲಿ. ಹಾಗೆ ನನ್ನ ಸೊಸೆ ಗೀತಾನ ನಾನು ನೋಡೋದಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀನಿ. ನಾನು ಅಷ್ಟೇ ಅಮ್ಮ, ಗೀತಾ ಎಲ್ಲಿದ್ದಾಳು ಹೇಗಿದ್ದಾಳು ಅನ್ನೋ ಕಾತುರದಲ್ಲೇ ಕಾಯ್ತಾ ಇದ್ದೀನಿ. ಅವಳು ನನ್ನ ಕಣ್ಮುಂದೆ ಬಂದ ತಕ್ಷಣ ನಿಮ್ಮ ಕಣ್ಮುಂದೆ ಕರ್ಕೊಂಡು ಬರ್ತೇನೆ. ಸರಿ ಅಮ್ಮ, ನೀವು ಹುಷಾರು, ಬಾಯ್. ಖುಷಿಯಾಗಿದ್ದೀನಿ. ನನ್ನ ಪ್ರೀತಿನ ತಿರಸ್ಕಾರ ಮಾಡಬಹುದು ಅನ್ನೋ ಬಗ್ಗೆ ನಾನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀನಿ? ಆದರೂ ಅವನ ನೋಡ್ತಾ ಇದ್ರೆ ಏನೋ ಒಂಥರ ಆಗುತ್ತೆ. ನಾನು ಯೋಚನೆ ಮಾಡಿದಾಗೆ ಅವನಿಗೇನಾದರೂ ಅವನ ತಪ್ಪರಿವಾಗಿ ನನ್ನ ಹತ್ರ ಪ್ರೀತಿ ಹೇಳ್ಕೊಳಕ್ ಬಂದಿದ್ದಾನ. ಆದರೆ ಈಗ ನಾನು ಅವನ ಪ್ರೀತಿನ ಒಪ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇಲ್ವಲ್ಲ. ಅಪ್ಪನ ವಿಷಯ ಗೊತ್ತಾದ್ಮೇಲೂ ನಾನು ಹೇಗೆ ಅವನ್ನ ಪ್ರೀತಿ ಮಾಡೋಕ್ಕಾಗುತ್ತೆ? ಅಪ್ಪಗೆ ಇಷ್ಟ ಆಗಿರೋ ಅಪ್ಪನ ತಾನೇ ನಾನು ಪ್ರೀತಿ ಮಾಡಬೇಕು. ಆದರೂ ನಾನು ಹೇಳ್ದೇನೆ, ನಾನು ಇರೋ ಜಾಗ ಅವನಿಗೆ ಹೇಗೆ ಗೊತ್ತಾಯ್ತು? ಅವನಿಗೆ ನನ್ನ ಮೇಲೆ ಅಷ್ಟೊಂದು ಪ್ರೀತಿನ? ಹೇ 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 ಹೇ
ಇಷ್ಟನೇ ಆಗುತ್ತೆ. ಇದಕ್ಕೆ ಇರಬೇಕು, ನಾವಿಬ್ರು ದೂರ ಆಗಿದ್ದು. ನಾವಿಬ್ರು ದೂರ ಆಗಿದ್ದು ಒಂದ್ ರೀತಿ ಒಳ್ಳೇದೆ. ಇಲ್ಲದೆ ಹೋಗಿದ್ರೆ ಅಪ್ಪನ ಆಸೆನ ಈಡೇರ್ಸಕ್ ಆಗ್ತಿರ್ಲಿಲ್ಲ. ಆದ್ರೂ ನನ್ ಮನ್ಸು ತುಂಬಾ ಚಡಪಡಿಸ್ತಿದೆ. ಇದನ್ ಹೇಗ್ ತಡೆಯೋದು ಅಂತಾನೆ ಗೊತ್ತಾಗ್ತಿಲ್ಲ. ಮೊದಲನೇ ಪ್ರೀತಿನೇ ಹೀಗೆ ಅನ್ಸುತ್ತೆ, ಮರೆಯೋಕೆ ಆಗಲ್ಲ. ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ಈ ಸಮಸ್ಯೆನ ನೀನೇ ಬಗೆಹರಿಸ್ಬೇಕಪ್ಪ. ಅಂಜು, ಊಟಕ್ಕೆ ಬಾ ಮಗ. ಸರಿ ಅಜ್ಜಿ, ಬಂದೆ.